ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಅನುಷ್ಠಾನ ಮಾಡಲಾದ ಸುಧಾರಿತ ಐಟಿಎಂಎಸ್ ತಂತ್ರಾಂಶದ ಮೂಲಕ ಸಂಚಾರ ನಿಯಮ ಉಲ್ಲಂಘನೆ ಮಾಡುವ ವಾಹನ ಸವಾರರಿಗೆ ನೋಟಿಸ್ ನೀಡುವ ವ್ಯವಸ್ಥೆಯನ್ನು ಶಿವಮೊಗ್ಗದಲ್ಲಿ ಜಾರಿಗೆ ಮಾಡಲಾಗಿದೆ 13 ವೃತ್ತಗಳಲ್ಲಿ 72 ರೆಡ್ ಲೈಟ್ ವೈಲೇಷನ್ ಡಿಟೆಕ್ಷನ್ ಕ್ಯಾಮೆರಾವನ್ನು ಅಳವಡಿಸಲಾಗಿದೆ 30 ಸ್ಪೀಡ್ ವೈಲೇಷನ್ ಡಿಟೆಕ್ಷನ್ ಕ್ಯಾಮೆರಾ 10 ಸ್ಮಾರ್ಟ್ ಫೋನ್ 360 ಕ್ಯಾಮೆರಾ 44 ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೆಕಗ್ನೈಸೇಷನ್ ಕ್ಯಾಮೆರಾವನ್ನು ಅಳವಡಿಸಲಾಗಿದ್ದು ಎಲ್ಲಾ ಕ್ಯಾಮೆರಾಗಳನ್ನು ಓಎಫ್ಸಿ ನೆಟ್ವರ್ಕ್ ಮುಖಾಂತರ ಕೇಂದ್ರೀಕೃತವಾಗಿ ಕಮಾಂಡ್ ಕಂಟ್ರೋಲ್ ಸೆಂಟರ್ ಗೆ ಸಂಪರ್ಕಿಸಲಾಗಿದೆ ಸಿಗ್ನಲ್ ಜಂಪ್ ಸ್ಪೀಡ್ ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆ ಟ್ರಿಪಲ್ ರೈಡಿಂಗ್ ಮೊಬೈಲ್ ರೈಡಿಂಗ್ ಒನ್ ವೇ ನೋ ಎಂಟ್ರಿ ನೋ ಪಾರ್ಕಿಂಗ್ ಮುಂತಾದ ನಿಯಮಗಳನ್ನು ಉಲ್ಲಂಘನೆ ಮಾಡಿದಾಗ ಫೋಟೋ ಸಮೇತ ಸೆಂಟರ್ ಗೆ ಕಳುಹಿಸಲಿದೆ ವಾಹನ ಮಾಲೀಕರ ಅಂಚೆ ವಿಳಾಸಕ್ಕೆ ಇಲ್ಲ ಮೊಬೈಲ್ ಫೋನ್ ಗಳಿಗೆ ಎಸ್ಎಂಎಸ್ ಮೂಲಕ ಸಂಚಾರ ನಿಯಮ ಉಲ್ಲಂಘನೆ ಸಂದೇಶ ರವಾನೆಯಾಗಲಿದೆ ಪರಿಶೀಲನೆ ನಡೆಸಿ ಗ್ರಾಹಕರು ದಂಡವನ್ನು ಭರಿಸಬೇಕಾಗುತ್ತೆ ಹಾಗಾಗಿ ಕಡ್ಡಾಯವಾಗಿ ಸಂಚಾರ ನಿಯಮಗಳನ್ನು ಪಾಲಿಸುವಂತೆ ಎಸ್ಪಿ ಮಿಥುನ್ ಕುಮಾರ್ ಸೂಚನೆಯನ್ನು ನೀಡಿದ್ದಾರೆ ಆಗಸ್ಟ್ 28 ರಿಂದ ಆಟೋಮ್ಯಾಟಿಕ್ ದಂಡ ಜಾರಿಗೆ ಬರಲಿದೆ ಹೆಚ್ಚು ಕ್ಯಾಮೆರಾಸ್ ಗಳಿದ್ದಾವೆ ಅದರಲ್ಲಿ ಡಿಫರೆಂಟ್ ಟೈಪ್ಸ್ ಆಫ್ ಕ್ಯಾಮೆರಾಸ್ ಇದೆ ಅಂದ್ರೆ ಸ್ಪೀಡ್ ವೈಲೇಷನ್ ನ ಡಿಟೆಕ್ಷನ್ ಮಾಡತಕ್ಕಂತ ಕ್ಯಾಮೆರಾಸ್ ವಿತೌಟ್ ಹೆಲ್ಮೆಟ್ ಇರತಕ್ಕಂತ ಅದನ್ನ ಡಿಟೆಕ್ಟ್ ಮಾಡತಕ್ಕಂತ ಕ್ಯಾಮೆರಾಸ್ ಪಿಟಿಜೆಡ್ ಕ್ಯಾಮೆರಾಸ್ ಅದಂತ ಆಮೇಲೆ ರೆಡ್ ಲೈಟ್ ವೈಲೇಷನ್ ಡಿಟೆಕ್ಟ್ ಮಾಡತಕ್ಕಂತ ಕ್ಯಾಮೆರಾಸ್ ಅಂದ್ರೆ ಸಿಗ್ನಲ್ ನಲ್ಲಿ ರೆಡ್ ಲೈಟ್ ಏನಾದರೂ ಹಾಕಿರುವಾಗ ಅದನ್ನ ಏನಾದರೂ ಜಂಪ್ ಮಾಡ್ತು ಅಂತಂದ್ರೆ ಅದನ್ನ ಕೂಡ ಡಿಟೆಕ್ಟ್ ಮಾಡತಕ್ಕಂತ ಕೆಲವು ಕ್ಯಾಮೆರಾಸ್ ಗಳು ಕೂಡ ಇದಾವೆ 14 ಮೇನ್ ಲೊಕೇಷನ್ಸ್ ನಲ್ಲಿ ಆಮೇಲೆ ಇಂಪಾರ್ಟೆಂಟ್ ರೋಡ್ಸ್ ನಲ್ಲೂ ಕೂಡ ಈ ಎಲ್ಲಾ ಕ್ಯಾಮೆರಾಸ್ ಗಳು ಫಂಕ್ಷನಲ್ ಇದಾವೆ ಸೋ ಅದರ ಮುಂದುವರೆದ ಭಾಗವಾಗಿ ಈಗ ನಮಗೆ ವೆಹಿಕಲ್ ದು ಡೇಟಾಬೇಸ್ ಕೂಡನೂ ಆಕ್ಸೆಸ್ ಸಿಕ್ಕಿದೆ ಸಾಕಷ್ಟು ಜನ ಕೇಳ್ತಾ ಇದ್ರಿ ಸರ್ ಇದು ಈ ಆಟೋಮ್ಯಾಟಿಕ್ ಫೈನ್ಸ್ ಯಾವಾಗಿಂದ ಶುರುವಾಗುತ್ತೆ ಅಂತಂದು ಸೋ ಅದನ್ನ ಮುಂದಿನ ಸೋಮವಾರ ಅಂದ್ರೆ 28ನೇ ತಾರೀಕು ಆಗಸ್ಟ್ ರಿಂದ ಶುರು ಮಾಡೋಣ ಅಂತಂದು ಪ್ಲಾನ್ ಮಾಡ್ಕೊಂಡಿದ್ದೀವಿ ಸಾರ್ವಜನಿಕರಿಗೆ ತಿಳಿಸೋದು ಇಷ್ಟೇನೇ ಈಗ ತಾವೆಲ್ಲಾದರೂ ಶಿವಮೊಗ್ಗ ನಗರದಲ್ಲಿ ಓಡಾಡ್ತಾ ಇರುವಾಗ ವಿತೌಟ್ ಹೆಲ್ಮೆಟ್ ಓಡಾಡೋದ್ರಿಂದ ತಮಗೆ ಸಾಕಷ್ಟು ಡೇಂಜರ್ ಇರುತ್ತೆ ತಮ್ಮ ಲೈಫಿಗೆ ಯಾಕಂದರೆ ದಿನಾಗಲೂ ನಾವು ಸಾಕಷ್ಟು ಪ್ರಕರಣಗಳನ್ನ ನೋಡ್ತಾ ಇದ್ದೀವಿ ಸುಮ್ಮನೆ ಹೆಲ್ಮೆಟ್ ಇಲ್ಲ ಅಂತಂದು ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗಿ ತಲೆಗೇನಾದರೂ ಏಟಾದರೂ ಕೂಡ ಜೀವನೇ ಹೋಗ್ತಕ್ಕಂಥ ಕೆಲವು ಸಂದರ್ಭಗಳು ಕೂಡ ನಾವು ನೋಡಿದ್ದೀವಿ ಅದಕ್ಕೆ ಸಾರ್ವಜನಿಕರಿಗೆ ತಿಳಿಸೋದೇನಂತಂದ್ರೆ ನೀವು ಶಿವಮೊಗ್ಗ ನಗರದಲ್ಲಿ ಸಿಟಿ ಲಿಮಿಟ್ಸ್ ಅಲ್ಲಿ ಎಸ್ಪೆಷಲಿ ಓಡಾಡುವಾಗ ಕಡ್ಡಾಯವಾಗಿ ನೀವು ಹೆಲ್ಮೆಟ್ ನ ಹಾಕೊಳ್ಳಿ ಆಮೇಲೆ ವೀಲರ್ ನಲ್ಲಿ ಓಡಾಡುವಾಗ ಟ್ರಿಪಲ್ ರೈಡಿಂಗ್ ಎಲ್ಲ ಮಾಡೋದು ಬೇಡ ಆಮೇಲೆ ಈ ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಏನಾದರೂ ಆದರೂ ಕೂಡ ಅದಕ್ಕೂ ಕೂಡ ಡಿಟೆಕ್ಷನ್ ಮಾಡಲಿಕ್ಕೆ ಕ್ಯಾಮ್ರಾಸ್ ಕೂಡ ಇದ್ದಾವೆ ಅದಕ್ಕಿಂತ ಮುಖ್ಯವಾಗಿ ಈ 14 ಮೇನ್ ಜಂಕ್ಷನ್ಸ್ ಏನಿದೆ ಸಿಗ್ನಲ್ಸ್ ಎಲ್ಲೆಲ್ಲಿದ್ದಾವೆ ಅಲ್ಲಿ ಟ್ರಾಫಿಕ್ ಸಿಬ್ಬಂದಿ ಇರುವಾಗ ಮಾತ್ರ ನಾನು ಕಾನೂನನ್ನ ಪಾಲನೆ ಮಾಡ್ತೀನಿ ಅಥವಾ ಸಿಗ್ನಲ್ ನಲ್ಲಿ ನಿಂತ್ಕೊಳ್ತೀನಿ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ ಬೆಳಿಗ್ಗೆ ಆಗಿರಲಿ ರಾತ್ರಿ ಆಗಿರಲಿ ನಾನು ವೈಲೇಷನ್ ಮಾಡ್ತೀನಿ ಅನ್ನೋ ಮನೋಭಾವ ಯಾರಿಗೂ ಬೇಡ ಏನಕ್ಕಂತಂದ್ರೆ ಈಗ ಕ್ಯಾಮೆರಾಸ್ ಕೂಡ ಇರುತ್ತೆ ಸೊ ಕ್ಯಾಮೆರಾಸ್ ನಲ್ಲಿ ಇನ್ ಕೇಸ್ ಏನಾದ್ರು ಡಿಟೆಕ್ಟ್ ಆಯಿತು ಅಂತಂದ್ರೆ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟ್ರಲ್ಲಿ ನಮ್ಮ ಸ್ಟಾಫ್ ಕೂಡ ಇರ್ತಾರೆ ಅವರು ಫೈನ್ಸ್ ನ ಆಟೋಮ್ಯಾಟಿಕ್ ಆಗಿ ಜನರೇಟ್ ಮಾಡ್ತಾರೆ ಈಗ ಬೆಂಗಳೂರಿನಲ್ಲಿ ಯಾವ ರೀತಿ ಸಿಸ್ಟಮ್ ಇದೆ ಅದೇ ರೀತಿ ಸಿಸ್ಟಮ್ ಇಲ್ಲಿ ಶಿವಮೊಗ್ಗದಲ್ಲಿ ಕೂಡ ಜಾರಿ ಆಗ್ತಾ ಇದೆ ಫಸ್ಟ್ ಫೈನ್ಸ್ ಹಾಕಿದ ತಕ್ಷಣನೇ ಒಂದು ಎಸ್ಎಂಎಸ್ ಹೋಗುತ್ತೆ ಈಗ ವೆಹಿಕಲ್ ಪ್ಲೇಟ್ನ ಸಾರಿ ವೆಹಿಕಲ್ದು ನಂಬರ್ ಪ್ಲೇಟ್ನ ಡಿಟೆಕ್ಟ್ ಮಾಡ್ಕೊಂಡು ಸೊ ಆ ನಂಬರ್ ಪ್ಲೇಟ್ಗೆ ಯಾವ ಅಡ್ರೆಸ್ ಲಿಂಕ್ ಆಗಿದೆ ಅಂದರೆ ಓನರ್ ಅಡ್ರೆಸ್ ಬೇಸಿಕಲಿ
ಆ ಅಡ್ರೆಸ್ ಗೆ ಮತ್ತೆ ಆ ಫೋನ್ ನಂಬರ್ ಗೆ ಒಂದು ಎಸ್ಎಂಎಸ್ ಹೋಗುತ್ತೆ ಇನ್ ಕೇಸ್ ಎಸ್ಎಂಎಸ್ ಹೋಗೋದು ಏನಾದರೂ ಫೇಲ್ ಆಯ್ತು ಅಂತಂದ್ರೆ ಅವರಿಗೆ ಒಂದು ಲೆಟರ್ ಕೂಡ ಹೋಗುತ್ತೆ ಮನೆಗೆ ಒಂದು ಪೋಸ್ಟ್ ಕೂಡ ಹೋಗುತ್ತೆ ಯಾವ ವೈಲೇಷನ್ ಮಾಡಿದಿರಿ ತಾವು ಏನು ಎತ್ತ ಅಂತಂದು ಸೋ ಆ ಎಸ್ಎಂಎಸ್ ನಲ್ಲಿ ಒಂದು ಲಿಂಕ್ ಕೂಡ ಇರುತ್ತೆ ಸೋ ಅವರು ಆ ಲಿಂಕ್ ನಲ್ಲಿ ಕ್ಲಿಕ್ ಮಾಡ್ತು ಅಂತಂದ್ರೆ ಅವರೇ ವೆರಿಫೈ ಮಾಡಬಹುದು ವಿತ್ ಫೋಟೋ ಕೂಡ ಬರುತ್ತೆ ಯಾವ ರೀತಿ ವೈಲೇಷನ್ ಆಗಿದೆ ಯಾವ ಟೈಮ್ ಅಲ್ಲಿ ಆಗಿದೆ ಎಲ್ಲಿ ವೈಲೇಷನ್ ಆಗಿದೆ ಅನ್ನೋದು ಕೂಡ ಡೀಟೇಲ್ ಆಗಿ ಅವರು ನೋಡಬಹುದು ಅದೇ ರೀತಿ ಅವರು ಫೈನ್ ಪೇಮೆಂಟ್ ಕೂಡ ಮಾಡಬಹುದು ನಮ್ಮ ಟ್ರಾಫಿಕ್ ಸ್ಟೇಷನ್ ಗೆ ಆದರೂ ಹೋಗಬಹುದು ಅವರು ಅಥವಾ ಎಲ್ಲಾದರೂ ನಮ್ಮ ಎಎಸ್ಐ ಆರ್ ಪಿಎಸ್ಐಸ್ ಟ್ರಾಫಿಕ್ ಫೈನ್ಸ್ ನ ಎನ್ಫೋರ್ಸ್ ಮಾಡುವಾಗ ಅವರ ಸ್ಮಾರ್ಟ್ ಡಿವೈಸ್ ಏನು ಇಟ್ಕೊಂಡಿರ್ತಾರೆ ಅಲ್ಲಿ ಕೂಡ ಹೋಗಿ ಅವರು ಫೈನ್ಸ್ ಗಳನ್ನು ಕಟ್ಟತಕ್ಕಂತ ಒಂದು ವ್ಯವಸ್ಥೆ ಇರುತ್ತೆ ಸಾರ್ವಜನಿಕರಲ್ಲಿ ನಾವು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಮತ್ತೆ ನನ್ನ ವೈಯಕ್ತಿಕವಾಗಿ ಮನವಿ ಮಾಡೋದು ಏನಂತಂದ್ರೆ ಎಸ್ಪೆಷಲಿ ಶಿವಮೊಗ್ಗ ಸಿಟಿನಲ್ಲಿ ಮತ್ತೆ ಬೇರೆ ಕಡೆನೂ ಅಷ್ಟೇನೆ ಟ್ರಾಫಿಕ್ ನಲ್ಲಿ ತಾವು ಓಡಾಡುವಾಗ ಟ್ರಾಫಿಕ್ ರೂಲ್ಸ್ ನ ಕಡ್ಡಾಯವಾಗಿ ತಾವು ಪಾಲನೆ ಮಾಡಿ ಎಸ್ಪೆಷಲಿ ಈಗ ವಿತೌಟ್ ಹೆಲ್ಮೆಟ್ ಡ್ರೈವಿಂಗ್ ಮಾಡೋದೆಲ್ಲನೂ ಮಾಡೋದು ಬೇಡ ಕಡ್ಡಾಯವಾಗಿ ತಾವು ಫುಲ್ ಹೆಲ್ಮೆಟ್ ನ ಹಾಕೊಳ್ಳಿ ಈಗ ಹಾಫ್ ಹೆಲ್ಮೆಟ್ ಗೂ ಕೂಡ ಸಾಕಷ್ಟು ಡ್ರೈವ್ ಮಾಡಿ ಮೋರ್ ದನ್ 2,500 ಹೆಲ್ಮೆಟ್ಸ್ ಗಳನ್ನ ಕೂಡ ಸೀಜರ್ ಮಾಡ್ಕೊಂಡಿದ್ದೀವಿ ಸೋ ಕಡ್ಡಾಯವಾಗಿ ಫುಲ್ ಹೆಲ್ಮೆಟ್ ನ ಹಾಕೊಳ್ಳಿ ಬರೀ ಮೇನ್ ರೈಡರ್ ಅಷ್ಟೇ ಅಲ್ಲ ಈವನ್ ಸಿವಿಲಿಯನ್ ರೈಡರ್ ಕೂಡ ಹಾಕೊಂಡ್ರೆ ತಮಗೆ ಸಾಕಷ್ಟು ಸೇಫ್ ಇರುತ್ತೆ ಓಡಾಡುವಾಗ ಇನ್ ಕೇಸ್ ಏನಾದರೂ ಮಿಸ್ ಹ್ಯಾಪ್ ಆಯಿತು ಅಂತಂದ್ರೂ ಕೂಡ ಏನೋ ಸಣ್ಣ ಪುಟ್ಟ ಗಾಯದಿಂದನೇ ತಾವು ಹೊರಗಡೆ ಬರಬಹುದು ಅದಾದಮೇಲೆ ಟೂ ವೀಲರ್ ಇರೋದು ಇಬ್ಬರು ಓಡಾಡಲಿ ಅಂತಂದು ಮ್ಯಾಕ್ಸಿಮಮ್ ಅದರಲ್ಲಿ ಮೂರು ಜನ ಅಥವಾ ನಾಲ್ಕು ಜನ ಕೂರಿಸ್ಕೊಂಡು ಹೋಗೋದು ಮಾಡದೇ ಇತ್ತು ಅಂತಂದರೆ ಭಾಳಷ್ಟು ಅನುಕೂಲ ಆಗುತ್ತೆ ಏನಕ್ಕಂದರೆ ಕೆಲವೊಂದು ಬಾರಿ ಕಂಟ್ರೋಲ್ ಸಿಗೋದಿಲ್ಲ ವೆಹಿಕಲ್ಲು ಅಥವಾ ಆಕ್ಸಿಡೆಂಟ್ಸ್ ಆದರೆ ಸಾಕಷ್ಟು ಪೆಟ್ಟು ಬೀಳ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ ಅದೇ ರೀತಿ ಕಾರ್ನಲ್ಲಿ ಓಡಾಡುವಾಗ ಕಂಪಲ್ಸರಿ ಸೀಟ್ ಬೆಲ್ಟ್ ಕೂಡ ಹಾಕ್ಕೊಳ್ಬೇಕಾಗುತ್ತೆ ಅದನ್ನು ಕೂಡ ಡಿಟೆಕ್ಷನ್ ಮಾಡೋ ಕೆಪಾಸಿಟಿ ಕ್ಯಾಮ್ರಾಸ್ನಲ್ಲಿ ಇದ್ದಾವೆ ಸೀಟ್ ಬೆಲ್ಟ್ ಯಾಕೆ ಹಾಕೋಬೇಕು ಅಂತಂದರೆ ಮೊನ್ನೆ ಈ ಹೊನ್ನಾಳಿ ರೋಡ್ನಲ್ಲಿ ಒಂದು ಆಕ್ಸಿಡೆಂಟ್ ಆಗಿತ್ತು ಒಂದು ಫ್ಯೂ ಮಂತ್ಸ್ ಕೆಳಗಡೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ದಾವಣಗೆರೆ ಅವರು ಬಂದು ಹೋಗುವಾಗ ತಾವೆಲ್ಲರೂ ಕೂಡ ನೋಡಿದ್ದೀರಿ ಅಂತ ಕಾಣುತ್ತೆ ಅದರಲ್ಲಿ ಸೀಟ್ ಬೆಲ್ಟ್ ಯಾರು ಹಾಕೊಂಡಿದ್ರು ಅವರು ಉಳ್ಕೊಂಡ್ರು ಬಟ್ ಸೀಟ್ ಬೆಲ್ಟ್ ಯಾರು ಹಾಕೊಂಡಿರಲಿಲ್ಲ ಅವ್ರು ಯಾರು ಕೂಡ ಉಳ್ಕೊಳ್ಳಿಲ್ಲ ಇದನ್ನು ನಾವು ಡೇ ಇನ್ ಆ್ಯಂಡ್ ಡೇ ಔಟ್ ನಾವು ನೋಡ್ತಾ ಇರ್ತೀವಿ ಸಾಕಷ್ಟು ಅವೇರ್ನೆಸ್ ಕೂಡ ಕೊಡ್ತಾ ಇರ್ತೀವಿ ಆದರೂ ಕೆಲವೊಂದು ಬಾರಿ ಇಲ್ಲ ಅದೇನೋ ಇರಿಟೇಷನ್ ಆಗುತ್ತೆ ಅಂತಂದು ಅಥವಾ ಇನ್ನೊಂದೇನೋ ನೆಗ್ಲಿಜೆನ್ಸ್ ಅಂತಂದ್ಬಿಟ್ಟು ಸ್ವಲ್ಪ ಸಾರ್ವಜನಿಕರು ನೆಗ್ಲೆಕ್ಟ್ ಮಾಡೋದು ನಮ್ಮ ಗಮನಕ್ಕೆ ಬಂದಿದೆ ಸೊ ಯಾರೂ ಕೂಡ ಆ ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ ಸೀಟ್ ಬೆಲ್ಟ್ನ ಫೋರ್ ವೀಲರ್ನಲ್ಲಿ ಓಡಾಡುವಾಗ ಕಡ್ಡಾಯವಾಗಿ ಹಾಕ್ಕೊಳ್ಳಿ ಅದರಿಂದ ಸಾಕಷ್ಟು ಸೇಫ್ಟಿ ಪ್ರಿಕಾಷನ್ಸ್ನ ನಾವು ತಗೊಂಡಂಗಾಗತ್ತೆ ಸೊ ಈವನ್ ಏನಾದರೂ ಮೈನರ್ ಆರ್ ಮೇಜರ್ ಆಕ್ಸಿಡೆಂಟ್ಸ್ ಆದರೂ ತಮ್ಮ ಪ್ರಾಣಕ್ಕೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ ದಿ ಚಾನ್ಸಸ್ ಆಫ್ ಸರ್ವೈವಲ್ ವಿಲ್ ಬಿ ವೆರಿ ಹೈ ಸೀಟ್ ಬೆಲ್ಟ್ ಹಾಕ್ಕೊಂಡಿತ್ತು ಅಂತಂದರೆ ಸೊ ಈ ಎಲ್ಲ ವೈಲೇಷನ್ಸ್ನು ಸಾರ್ವಜನಿಕರಿಗೂ ಸ್ವಲ್ಪ ಟೈಮ್ ಪೀರಿಯಡ್ ಕೊಡಬೇಕು ಅಂತಂದು ಹೇಳಿ ಒಂದು ವಾರ ಟೈಮ್ ಇರ್ತದೆ ಸೊ ಇವತ್ತು 22ನೇ ತಾರೀಕು ಸೊ 28ನೇ ತಾರೀಕು ಅಂದರೆ 7 ಡೇಸ್ ಟೈಮ್ ಆಗುತ್ತೆ ಇವತ್ತು ಇನ್ಕ್ಲೂಡ್ ಮಾಡಿಕೊಂಡು ಸೊ 7 ಡೇಸ್ ನಂತರ ನಾವು ಇದನ್ನು ಎನ್ಫೋರ್ಸ್ಮೆಂಟ್ನ ಶುರು ಮಾಡ್ತೀವಿ ಅಂದರೆ 28 ಆಗಸ್ಟ್ ಕಮಿಂಗ್ ಮಂಡೇ ಅವತ್ತಿಂದ ಎನ್ಫೋರ್ಸ್ಮೆಂಟ್ನ ಶುರು ಮಾಡಲಾಗ್ತದೆ ಆಮೇಲೆ ಇದರಿಂದ ಈಗ ಟ್ರಾಫಿಕ್ ವೈಲೇಷನ್ಸ್ ಆಗುವಾಗ ರೋಡ್ನಲ್ಲೆಲ್ಲೋ ಟ್ರಾಫಿಕ್ ಅವರು ನಿಲ್ಲಿಸಿದ್ರು ಅಥವಾ ಅಲ್ಲೇನೋ ಕೇಳಿದ್ರು ಆ ರೀತಿ ಯಾವುದು ಕಿರಿಕಿರಿನೂ ಆಗೋದಿಲ್ಲ ಮತ್ತು ಯಾವುದೇ ರೀತಿ ಅಲ್ಲಿ ಏನೋ ಒಂದು ಘರ್ಷಣೆಗಳು ಆಗ್ತಕ್ಕಂಥ ಚಾನ್ಸಸ್ ಕೂಡ ಕಮ್ಮಿ ಆಗುತ್ತೆ ಯಾವ್ದಾವ್ದು ಇದೆಯಲ್ಲ ಅದರಲ್ಲಿ ರೆಡ್ ಲೈಟ್ ವೈಲೇಷನ್ ಡಿಟೆಕ್ಷನ್ ಆಗುತ್ತೆ ಅಂದರೆ ಈಗ ರೆಡ್ ಲೈಟ್ ಹಾಕಿರುವಾಗಲೂ ಕೂಡ ಅವರೇನಾದರೂ ವೈಲೇಷನ್ ಮಾಡಿ ಕ್ರಾಸ್ ಆಯಿತು ಅಂತಂದರೆ ಯಾರು ನೋಡ್ತಾ ಇಲ್ಲ ಅಂತಂದ್ಬಿಟ್ಟು ಏನಾದ್ರು ಆಯಿತು ಅಂತಂದರೆ ಅದನ್ನು ಡಿಟೆಕ್ಷನ್ ಮಾಡ್ತೀವಿ ಸ್ಪೀಡ್ ವೈಲೇಷನ್ ಇರುತ್ತೆ ಹೆಲ್ಮೆಟ್ ಇಲ್ಲದೆ ಇರತಕ್ಕಂಥ ವೈಲೇಷನ್ ಕೂಡ ಆಗುತ್ತೆ ಯಾವ್ದಾವುದು ಟ್ರಾಫಿಕ್ ವೈಲೇಷನ್ಸ್ ವಿಸಿಬಲ್ ಅಫೆನ್ಸಸ್ ಆಗುತ್ತೆ ಎಲ್ಲದನ್ನು ಕ್ಯಾಮ್ರಾ ಡಿಟೆಕ್ಷನ್ ಮಾಡುತ್ತೆ ಸಿಗ್ನಲ್ ಜಂಪ್ ಮಾಡೋದು ಸ್ಪೀಡ್ ಆಗಿ ಹೋಗೋದು ಇಲ್ಲಪ್ಪ ನಾನು ಹೆಲ್ಮೆಟ್ ತಗೊಂಡೇ ಇಲ್ಲ ನಾನು ಹೆಲ್ಮೆಟ್ ಹಾಕದೇ ಇಲ್ಲ ಅಂತ ಹೇಳೋರನ್ನ ನಾವೆಲ್ಲರೂ ಕೂಡ ನೋಡಿರ್ತೀವಿ ಅಲ್ವಾ ಆದ್ರೆ ಇನ್ ಮುಂದೆ ಅವರೆಲ್ಲರೂ ಕೂಡ ಎಚ್ಚರಿಕೆಯಿಂದ ವಾಹನವನ್ನ ಸಂಚರಿಸಿಕೊಂಡು ಹೋಗ್ಬೇಕಾಗುತ್ತೆ ಯಾಕಂದ್ರೆ ಅಯ್ಯೋ ಎಲ್ಲಿರ್ತಾರೆ ಪೊಲೀಸರೇನು ಎಲ್ಲಾ ಕಡೆ ಇರ್ತಾರ ಆರಾಮಾಗಿ ಹೋಗ್ಬೋದಪ್ಪ ನಾನ್ ಹೆಲ್ಮೆಟ್ ಹಾಕಲ್ಲ ನಾನ್ ಸಿಗ್ನಲ್ ಎಲ್ಲ ಜಂಪ್ ಮಾಡ್ಕೊಂಡು ಹೋಗ್ತೀನಿ ಸ್ಪೀಡ್ ಆಗಿ ಹೋಗ್ತೀನಿ ಅಂತ ಸಾಕಷ್ಟು ಜನ ಅನ್ಕೊಂಡಿರ್ಬೋದು ಆದ್ರೆ ಇದೀಗ ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ITMS ತಂತ್ರಾಂಶದ ಮೂಲಕ ಸಂಚಾರ ನಿಯಮ ಉಲ್ಲಂಘನೆ ಮಾಡುವ ವಾಹನ ಸವಾರರಿಗೆ ನೋಟಿಸ್ ನೀಡುವ ಕೆಲಸವನ್ನ ಶಿವಮೊಗ್ಗದಲ್ಲಿ ಜಾರಿಗೆ ತರಲಾಗ್ತಾ ಇದೆ ಒಟ್ಟು 13 ವೃತ್ತಗಳಲ್ಲಿ 72 ರೆಡ್ ಲೈಟ್ ವೈಲೇಷನ್ ಡಿಟೆಕ್ಷನ್ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ
ಅದರಲ್ಲಿ 30 ಸ್ಪೀಡ್ ವೈಲೇಷನ್ ಡಿಟೆಕ್ಷನ್ ಕ್ಯಾಮೆರಾ ಆಗಿದೆ ಇನ್ 10 ಸ್ಮಾರ್ಟ್ ಫೋನ್ 360 ಕ್ಯಾಮೆರಾ ಆಗಿದೆ ಇನ್ನು 44 ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೆಕಗ್ನೈಸೇಷನ್ ಕ್ಯಾಮೆರಾವನ್ನ ಅಳವಡಿಸಲಾಗಿದೆ ಈ ಮೂಲಕ ನೀವೇನಾದರೂ ಸಿಗ್ನಲ್ ಜಂಪ್ ಮಾಡಿದ್ರೆ ಹೆಲ್ಮೆಟ್ ಹಾಕದೆ ವಾಹನವನ್ನ ಓಡಿಸ್ತಾ ಇದ್ರೆ ಅಥವಾ ಸ್ಪೀಡ್ ಆಗಿ ಹೋಗ್ತಾ ಇದ್ರೆ ನಿಮ್ಮ ವಾಹನದ ಫೋಟೋವನ್ನ ಜೂಮ್ ಮಾಡಿ ತೆಗೆದು ಆ ಫೋಟೋವನ್ನ ಸಂಚಾರ ಇಲಾಖೆಗೆ ಕಳಿಸುತ್ತೆ ಆ ಸಂಚಾರ ಇಲಾಖೆ ನಿಮಗೆ ಎಸ್ಎಂಎಸ್ ಅಥವಾ ಪೋಸ್ಟ್ ಮೂಲಕ ಸಂಚಾರ ನಿಯಮ ಉಲ್ಲಂಘನೆ ಮಾಡಿರುವಂತ ಎಸ್ಎಂಎಸ್ ಅಥವಾ ಪೋಸ್ಟ್ ಮೂಲಕ ಆ ಮಾಹಿತಿಯನ್ನು ನಿಮಗೆ ನೀಡುತ್ತೆ ನೀವು ಆ ಮಾಹಿತಿಯನ್ನು ಪರಿಶೀಲನೆ ನಡೆಸಿ ದಂಡವನ್ನ ಪಾವತಿ ಮಾಡಬೇಕಾಗುತ್ತೆ ಹಾಗಾಗಿ ಇನ್ ಮುಂದೆ ಎಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ವಾಹನವನ್ನ ಸಂಚರಿಸುವುದು ಉತ್ತಮ ಅಂತ ಅನಿಸುತ್ತೆ